Ding, ding, ding. One. Where are we going? Very good morning and welcome back to my channel. ಇವತ್ತು ನಾವು ಹೋಗ್ತಿದ್ದೀವಿ ಸೇಲಂ ಡಿಸ್ಟ್ರಿಕ್ಟ್ ತಮಿಳ್ನಾಡು ಸ್ಟೇಟಲ್ಲಿರುವಂಥ ಯರ್ಕಾಡ್ ಅಂತ ಒಂದು ಬ್ಯೂಟಿಫುಲ್ ಹಿಲ್ ಸ್ಟೇಷನ್ ಇದೆ. ಇಟ್ಸ್ ಅ ಸ್ಮಾಲ್ ಹಿಲ್ ಸ್ಟೇಷನ್, ಮಿನಿ ಊಟಿ ಅಂತಲೂ ಕರೀತಾರೆ. ಸೊ ನಾನು ಲಾಸ್ಟ್ ಟೈಮು ಲಾಕ್ಡೌನ್ ಆಗೋದಕ್ಕಿಂತ ಮುಂಚೆ ಮಾರ್ಚ್ ತಿಂಗಳಲ್ಲಿ ಒಂದ್ಸರಿ ವಿಸಿಟ್ ಮಾಡಿದ್ದೆ. ಆಗ ಮೈನ್ ಪ್ಲೇಸಸ್ ಮಾತ್ರ ನೋಡ್ಕೊಂಬಂದಿದ್ದೆ. ಬಟ್ ದಿಸ್ ಟೈಮ್ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೋರ್ ದಿ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ ಆಫ್ ಯರ್ಕಾಡ್. ಯರ್ಕಾಡ್ ರೀಚ್ ಆಗೋದಕ್ಕೆ ಬ್ಯಾಂಗ್ಳೂರಿಂದ 2 ರೂಟ್ ಇದೆ. ಒಂದು ಹೊಸೂರಿಂದ ಧರ್ಮಪುರಿಯಿಂದ ಲೆಫ್ಟ್ ಡೈವರ್ಷನ್ ತೊಗೊಂಡು ಯರ್ಕಾಡಿಗೆ ಹೋಗ್ಬೋದು. ಆ್ಯಂಡ್ ಇನ್ನೊಂದು ರೂಟ್ ಬಂದು ಹೊಸೂರು ಧರ್ಮಪುರಿಯಿಂದ ಸೇಲಮಿಂದ ಲೆಫ್ಟ್ ಡೈವರ್ಷನ್ ತೊಗೊಳ್ಬೇಕಾಗುತ್ತೆ. ಧರ್ಮಪುರಿಯಿಂದ ಲೆಫ್ಟ್ ಡೈವರ್ಷನ್ ತೊಗೊಂಡ್ರೆ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ರೋಡ್ ಚೆನ್ನಾಗಿಲ್ಲ, ಅಲ್ಲಿ ವರ್ಸ್ಟ್ ಆಗಿದೆ. ಬಿಕಾಸ್ ನಾನು ಲಾಸ್ಟ್ ಟೈಮ್ ಹೋದಾಗ ನನಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಅದಕ್ಕೆ ನಾನು ಬರ್ತಾ ಸೇಲಂಗೆ ಹೋಗಿ ಸೇಲಮಿಂದ ಬಂದೆ. ಸೇಲಂ ಹತ್ರ ಹೋಗಿ ಯರ್ಕಾಡಿಗೆ ಹೋದರೆ ನಿಮಗೆ 30 ಕಿಲೋಮೀಟರ್ಸ್ ಎಕ್ಸ್ಟ್ರಾ ಆಗುತ್ತೆ. ಬಟ್ ಫಾರ್ ಶೋರ್ ರೋಡ್ ಮಾತ್ರ ಸಖತ್ತಾಗಿದೆ ಸೇಲಂವರೆಗೂ. ಇಲ್ಲಿಂದ 200 ಕಿಲೋಮೀಟರ್ಸ್ ಇದೆ ಸೇಲಮು ಬ್ಯಾಂಗ್ಳೂರಿಂದ, ನನ್ನ ಪ್ಲೇಸಿಂದ. ಆ್ಯಂಡ್ ಅಲ್ಲಿಂದ 30 ಕಿಲೋಮೀಟರ್ಸ್ ಯರ್ಕಾಡು. ಇನ್ ಬೆಸ್ಟ್ ಅಟ್ರಾಕ್ಷನ್ ನನಗೆ 32 ಕಿಲೋಮೀಟರ್ ಲೂಪ್ ರೋಡ್ ಅಂತ ಇದೆ. ನಾನು ಲಾಸ್ಟ್ ಟೈಮ್ ಹೋಗಿದ್ದಾಗ ಕೇಳಿರಲಿಲ್ಲ ಅದ್ರ ಬಗ್ಗೆ, ಬಟ್ ಈಗ ಗೊತ್ತಾಯಿತು ನನಗೆ. ಸೊ ಆ ರೋಡ್ ಹೆಂಗಿದೆ ಅಂತ ಎಕ್ಸ್ಪ್ಲೋರ್ ಮಾಡಬೇಕು, ಅದೊಂದು. ಇನ್ನೊಂದು ಆ್ಯಸ್ ಯೂಶ್ವಲ್ ಸೇಲಂ ಕಡೆಯಿಂದ ಹೋದರೆ 20 ಹೇರ್ಪಿನ್ ಬೆಂಡ್ಸ್ ಇದೆ. ಒನ್ ಆಫ್ ದಿ ಡೆಡ್ಲಿಯೆಸ್ಟ್ ಹೇರ್ಪಿನ್ ಬೆಂಡ್ಸ್. ಬೈಕರ್ಸ್ಗೆ ಸಗದಾಗಿರುತ್ತೆ. ಬಟ್ ಏನಂದರೆ ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. Okay, let's go. After a quick break, we are now heading towards Salem, 112 kilometers. Alayam Toll Plaza. ಎಂಟ್ರಿ ಫೀ ಪೇ ಮಾಡಬೇಕು ಅನಿಸುತ್ತೆ. ಹೌ ಮಚ್? 15. 5 rupees. ನೋ ಚೇಂಜ್ ಬ್ರೋ.
ತಕ್ಷಣ ನಿಮಗೆ ರೈಟ್ ಸೈಡಲ್ಲಿ ಯರ್ಕಾಡ್ ಲೇಕ್ ಸಿಗುತ್ತೆ. ಇದನ್ನು ನಾವು ಆಮೇಲೆ ವಿಸಿಟ್ ಮಾಡ್ತೀವಿ. ಸದ್ಯಕ್ಕೆ ನಾವು ಕರಡಿಯೂರ್ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ. ಅದೇ ಲೇಕ್ ಎಮರಾಲ್ಡ್ ಲೇಕ್. Another 1.8 kilometers. ಓಕೆ, ಇಲ್ಲಿ 40 ರೂಪೀಸ್ ಕೊಟ್ಟು ಒಂದು ಟಿಕೆಟ್ ತೊಗೋಬೇಕು. ಇಲ್ಲೊಂದು ವಿಲೇಜ್ ಇದೆ. ವಿಲೇಜ್ ಹತ್ರ ಲೆಫ್ಟ್ ತೊಗೊಂಡ್ರೆ 1 ಕಿಲೋಮೀಟ್ರ್ ಪಕ್ಕ ಆಫ್ ರೋಡ್ ಅಂತ ಹೇಳಿದ್ದಾರೆ, ಮಡ್ ರೋಡ್ ಅಂತ ಹೇಳಿದ್ದಾರೆ. ಸೊ 4 ವೀಲರಲ್ಲಿ ಬರೋರು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಂಡು ಬರಬೇಕು. 2 ವೀಲರ್ ಆರಾಮಾಗಿ ಹೋಗುತ್ತೆ. ಜಸ್ಟ್ 1 ಕಿಲೋಮೀಟರ್ ಅಷ್ಟೇ. ಹತ್ತುತ್ತಾ ಟಚ್ ಆಗುತ್ತಾ? ಐಸ್ ಕ್ರೀಮ್ ಚೆನ್ನು ಬಿಡು ನೀನು. Finally, we have arrived at Karadiyur view point. ಇಲ್ಲೇ ಸೈಡಿಗೆ ಹಾಕುವ ಗಾಡಿ. ಗುಡ್ ಆಫ್ಟರ್ನೂನ್. ಟೈಮ್ ಈಗ 1 ಗಂಟೆ. ಯರ್ಕಾಡ್ ರೀಚ್ ಆದ್ವಿ. ಯರ್ಕಾಡಿಂದ ಕರಡಿಯೂರ್ ವ್ಯೂ ಪಾಯಿಂಟ್ ಹತ್ರ ಬಂದಿದ್ದೀವಿ. ಯರ್ಕಾಡ್ ಲೇಕಿಂದ ಅಪ್ರಾಕ್ಸಿಮೇಟ್ಲಿ 11 ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿದೆ ಇದು. 32 ಕಿಲೋಮೀಟರ್ಸ್ ಲೂಪ್ ರೋಡ್ ಅಂತ ಬರುತ್ತೆ. ಆ ಲೂಪ್ ರೋಡ್ ಹತ್ರ ನೀವು ಸ್ವಲ್ಪ ಸ್ಲೈಟ್ ಲೆಫ್ಟ್ ಡೈರೆಕ್ಷನ್ ತೊಗೋಬೇಕಾಗುತ್ತೆ. ಬೋರ್ಡ್ಸ್ ಅಲ್ಲೆಲ್ಲ ಹಾಕಿದ್ದಾರೆ. ಸೊ ನೀವು ಬೆಟರ್ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಬಂದರೆ ಒಳ್ಳೆಯದು. ಆ್ಯಂಡ್ ಒಂದು ವಿಲೇಜ್ ಸಿಗುತ್ತೆ. ಆ ವಿಲೇಜ್ ಹತ್ರ ನೀವು ಲೆಫ್ಟ್ ತೊಗೊಳ್ಬೇಕಾದ್ರೆ 1 ಕಿಲೋಮೀಟರ್ ಬರೀ ಫಾರೆಸ್ಟ್ ಒಳಗಡೆ ಮಡ್ ರೋಡ್ ಇರುತ್ತೆ. ಸೊ ಸ್ವಲ್ಪ ಸೀಸನ್ ನೋಡ್ಕೊಂಡು ಬಂದರೆ 4 ವೀಲರ್ ಒಳಗವರೆಗೂ ಬರುತ್ತೆ. ನೋಡಿ, ಇಲ್ಲಿ 4 ವೀಲರ್ಸ್ ಎಲ್ಲ ಪಾರ್ಕ್ ಮಾಡ್ಬೋದು. ಆ ರೋಡಲ್ಲಿ ಬಂದಿದ್ದು ನಾವು. ನಾನು ಐಸ್ ಕ್ರೀಮ್ ಇಲ್ಲಿ ನಿಲ್ಸಿದ್ದೀನಿ. ಆ್ಯಂಡ್ ಇದು ಎಂಟ್ರೆನ್ಸು. ಕರಡಿಯೂರ್ ವ್ಯೂ ಪಾಯಿಂಟ್ ಆದಮೇಲೆ ನೆಕ್ಸ್ಟು ಶೇವರಾಯ್ ಟೆಂಪಲ್ ಹತ್ರ ಬಂದಿದ್ದೀವಿ. ಸರ್ವರಾಯನ್ ಟೆಂಪಲ್ ಅಂತಲೂ ಕರೀತಾರೆ. ಇದು ಯರ್ಕಾಡಲ್ಲಿರೋ ಹೈಯೆಸ್ಟ್ ಪೀಕು.
1613 meters ಇದೆ, ಅಪ್ರಾಕ್ಸಿಮೇಟ್ಲಿ 5300 ಫೀಟ್ಸು ಅಬೋವ್ ಸಿ ಲೆವೆಲ್. ಇದು ಯರ್ಕಾಡ್ಗೆ ಹೈಯೆಸ್ಟ್ ಪೀಕು ನೋಡಿ. ಇಲ್ಲಿದೆ ಟೆಂಪಲು. ಆಮೇಲೆ ಈ ರೋಡಲ್ಲಿ ಬರಬೇಕಾಗತ್ತೆ, ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಆಮೇಲೆ ಈ ಡೆಡ್ ಎಂಡಲ್ಲಿ ಇನ್ನೊಂದು ವ್ಯೂ ಪಾಯಿಂಟ್ ಇದೆ ಈ ಸೈಡು. ಶೆವಾರೋಯ್ ಟೆಂಪಲ್ ಹತ್ರ ಒಂದು ಈ ಥರ ರೌಂಡ್ ಹಾಕ್ಕೊಂಡು ಬರ್ಬೋದು. ಹೋಗಿ ಹಿಂಗೆ ಒಂದು ವ್ಯೂ ಪಾಯಿಂಟ್ ಇದೆ. ಇದೆ ಆ್ಯಕ್ಚುಲಿ ಟೆಂಪಲ್ ಎಂಟ್ರೆನ್ಸು. ಅಲ್ಲಿರೋದು ಟೆಂಪಲ್ಲು. ಹಿಂಗೆ ಸ್ವಲ್ಪ ಕೆಳಕ್ಕೆ ಹೋಗುವ. ಗಾಡಿ ಇಲ್ಲಿಗೆ ತರೋದಕ್ಕಾಗೋದಿಲ್ಲ. ವಾವ್, so beautiful. ಸಗದಾಗಿದೆ ವ್ಯೂ ಪಾಯಿಂಟು. ಶೆವಾರೋಯ್ ಟೆಂಪಲ್ ಆದಮೇಲೆ ನೆಕ್ಸ್ಟು ಸಿಟಿ ಸೆಂಟರಿಂದ 3 ಕಿಲೋಮೀಟರ್ಸ್ ಇದೆ ಅಷ್ಟೇ. We just reached ladies seat, which is approximately 3 kilometers from the Yercaud town. ಟಿಕೆಟಲ್ಲಿ ಜೆಂಟ್ ಸೀಟು, ಬೊಟಾನಿಕಲ್ ಗಾರ್ಡನ್ನು ಮತ್ತು ರೋಸ್ ಗಾರ್ಡನ್ನು ಮೂರನ್ನು ನೋಡ್ಬೋದು. Seat. Gent seat.
ಹೇ, ಇಲ್ಲಿಂದ ಸೇಲಂ ಸಿಟಿ ಸಖತ್ತಾಗಿ ಕಾಣಿಸುತ್ತೆ. ಅಲ್ಲೊಂದು ಹೋಟೆಲ್ ಕಾಣಿಸ್ತದೆ, ಸ್ಕೈ ರಾಕ ಮತ್ತು ಗ್ರೇಟ್ ಟ್ರಾವೆಲ್ಸ್ ಅಂತ. ಲಂಚಿಗೆ ಅಲ್ಲಿ ಹೋಗ್ತಿದ್ದೀವಿ. ಸಖತ್ತಾಗಿದೆ ಹೋಟೆಲು, ನಾನು ಲಾಸ್ಟ್ ಟೈಮ್ ಹೋಗಿದ್ದೆ. ಗಾರ್ಡನ್ ಬೋಟಿಂಗ್ ಫೇಮಸ್ ಇಲ್ಲಿ. ಎಂಟ್ರಿ ಫೀಸು 6 rupees ಅಡಲ್ಟ್ಸ್ಗೆ. ಬೋಟಿಂಗ್ ಸಪ್ರೇಟ್ ಇದೆ ಇಲ್ಲಿ. ಯರ್ಕಾಡ್ ಬೋಟು ಸಖತ್ತಾಗಿದೆ. Twice 20th hairpin lane. ಕಾರ್ ಅಡ್ಡ ನಿಲ್ಸ್ಕೊಟ್ಟಿದ್ದಾರೆ. ಲಂಚ್ ಸ್ಕೈ ರಾಕ ರೆಸ್ಟೋರೆಂಟಿಗೆ ಬಂದಿದ್ದೀನಿ.
ಟೈಮ್ ಇಸ್ 4 o'clock. ಈಗ ನಮ್ಮ ಪಯಣ ಬೆಂಗಳೂರಿನ ಕಡೆಗೆ. ಫೈನಲಿ ಬ್ಯಾಂಗ್ಳೂರ್ ರೀಚ್ ಆಗಿದ್ದೀನಿ. ಟೈಮ್ ಈಗ 8:30. ಸೊ ಮಾರ್ನಿಂಗು 8:15ಗೆ ಸ್ಟಾರ್ಟ್ ಮಾಡಿದ್ನಲ್ಲ ಅದೇ ಪ್ಲೇಸಲ್ಲಿ ಇದ್ದೀನಿ ಈಗ ಮನೆಗೆ ಹೋಗಿ ಪಾಚ್ಕೊಳ್ಳೋದು. ಗುಡ್ ನೈಟ್.